ಸಿದ್ದು, ಅದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇದ್ದೀರಾ? ಏನಾಯ್ತು? ಆ ಮುನ್ಸ್ವಾಮಿ ಬರ್ತಾ ಇದ್ದಾನೆ ಅಂತನಾ? ಇಲ್ಲ ಅದಕ್ಕೆ ಅವನ ಬಗ್ಗೆ ಯೋಚನೆ ಮಾಡೋದಕ್ಕೆ ಏನಿದ್ದು. ಮತ್ತೆ ಭಾವನವ್ರು ಏನಾದ್ರು ಅಂದ್ರ ಸಿದ್ದು? ಅವ್ರದ್ದೇ ತಲೆನೋವಾಗಿರೋದು ಅದಕ್ಕೆ. ಅಂಥದ್ದು ಏನಾಯ್ತೀಗ? ಪರವಾಗಿಲ್ಲ ಹೇಳಿ. ಅದಕ್ಕೆ ಅವರು ನನ್ನ ಮದುವೆ ಆಗೋದಿಲ್ಲ ಅಂತಾರೆ. ನಾನು ನನ್ನ ಪ್ರೀತಿ ಬಗ್ಗೆ ಹೆಂಗೆ ಹೇಳನೆ? ಮೊದಲೇ ನನ್ನ ಕತೆ ಹೆಂಗೆ ಎಂದು ಗೊತ್ತಾಯ್ತಲ್ಲ. ಸಿದ್ದು, ನೀವು ಈಗಲೇ ಹೀಗೆ ಅಂದ್ಬಿಟ್ರೆ ಹೇಗೆ? ಅಲ್ಲ, ಯಾವ ಹೆಣ್ಣಿಗೆ ತಾನೆ ಅವ್ರ ತವ್ರ ಮನೇನ ಬಿಟ್ಟು ಹೋಗ್ಬೇಕು ಅಂತ ಇಷ್ಟ ಇರುತ್ತೆ. ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಆರಾಮಾಗಿ ತವ್ರ ಮನೇಲಿ ಇರೋಣ ಅಂತ ಅನ್ಕೊಂಡಿರ್ತಾರೆ. ನೋಡಿ, ಮೊದಲು ಹುಡುಗ ಸರಿ ಇರಬೇಕು, ಅವ್ರ ಮನ್ಸಿಗೆ ಇಷ್ಟ ಆಗಬೇಕು, ಎಲ್ಲದಕ್ಕಿಂತ ಮುಖ್ಯವಾಗಿ ಅವ್ರ ನಂಬಿಕೆ ಗಳಿಸ್ಕೊಳ್ಳೋ ಥರ ಇರಬೇಕು. ಒಂದು ಸಲ ಹೆಣ್ಮಕ್ಳ ನಂಬಿಕೆ ಗಳಿಸ್ಕೊಂಡ್ಬಿಟ್ರೆ ಆಮೇಲೆ ಅವರು ಇಡೀ ಪ್ರಪಂಚನೇ ಎದುರಾದ್ರೂ ಆ ಹುಡುಗನ್ನ ಬಿಟ್ಕೊಡಲ್ಲ, ಗೊತ್ತಾ? ನೋಡಿ, ನೀವು ಇಲ್ಲಿ ತನಕ ಏನು ಎಫರ್ಟ್ಸ್ ಹಾಕಿದ್ರೋ ಈಗ ಅದಕ್ಕಿಂತ ಡಬಲ್ ಎಫರ್ಟ್ಸ್ ಹಾಕಬೇಕು. ಅಂದ್ರೆ ಭಾವನಾಗೆ ನಿಮ್ಮ ಮೇಲೆ ಇನ್ನೂ ನಂಬಿಕೆ ಬರೋ ರೀತಿ ನೀವು ನಡ್ಕೋಬೇಕು. ಅವ್ರ ಮನಸ್ಸಲ್ಲಿ ನೀವೇ ಅವ್ರಿಗೆ ಸರಿಯಾದ ಜೋಡಿ ಅನ್ನೋದು ಬರಬೇಕು. ಆಗ ಮಾತ್ರ ನೀವು ಅವ್ರನ್ನ ಮದುವೆ ಆಗೋದಕ್ಕೆ ಸಾಧ್ಯ. ಅವ್ರು ಹಾಗೆ ಅನ್ಕೊಂಡ್ರು, ಹೀಗೆ ಅನ್ಕೊಂಡ್ರು ಅನ್ನೋದ್ರೆಲ್ಲ ಯೋಚನೆ ಮಾಡೋದನ್ನ ಬಿಟ್ಟು ಅವ್ರ ಮನಸ್ಸನ್ನ ಹೇಗೆ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ನಿಜನೇ ಅದಕ್ಕೆ. ಸರಿ, ಹಾಗಾದ್ರೆ ಆಲ್ ದಿ ಬೆಸ್ಟ್. ಈ ಟೆನ್ಷನ್ ಗಿಂಚನೆಲ್ಲ ಬಿಟ್ಟಾಕಿ, ನಾನಿದ್ದೀನಲ್ಲ ಹೆಲ್ಪ್ ಮಾಡಕ್ಕೆ. ನಮ್ಮ ಅದಕ್ಕೆ ಹೇಳೋದು ನಿಜನೇ ಅಲ್ವಾ? ನಾನು ಯಾಕೆ ಹಂಗೆ ಯೋಚನೆ ಮಾಡಬೇಕು? ಮೊದಲು ನನ್ನ ಮೇಲೆ ನನಗೆ ನಂಬಿಕೆ ಇರಬೇಕು. ಹಾಯ್. ತನ್ಮಯಳಾದೇನು ತಿಳಿಯುವ ಮುನ್ನವೇ ರೀ, ಇದು ಸಕ್ಕತ್ತಾಗಿದೆ, ತಿಂದ್ರ? ಆದ್ರೂ ಇವತ್ತೇನಾದ್ರು ನಾವ್ ಇಲ್ಲಿ ಬಂದಿರ್ಲಿಲ್ಲ ಅಂದಿದ್ರೆ ತುಂಬಾ ಮಿಸ್ ಮಾಡ್ಕೋತಾ ಇದ್ವಿ. ಎಲ್ಲ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಲ್ವಾ? ಯಾವ್ದಕ್ಕೂ ದಸರಾಗೆ ಒಂದು ಬೋನಸ್ ಕೊಟ್ಬಿಡಿ ಎಲ್ಲರಿಗೂ. ಹೌದು, ಇವತ್ತೇನು ಹಾಡಿದ್ ಚೆನ್ನಾಗಿತ್ತ? ಯಾಕ್ರಿ, ಯಾಕೇನು ಊಟ ಮಾಡ್ತಿಲ್ಲ? ಏನಿಲ್ಲ, ನೀವು ಊಟ ಮಾಡಿ. ಅದೇ ಮತ್ತೆ, ಇಲ್ಲಿ ನಾವಿಬ್ರನ್ನ ಕೂಡ್ಸಿರೋದು ಇಬ್ರು ಊಟ ಮಾಡ್ಬೇಕು ಅಂತ. ನಾನ್ ಚೆನ್ನಾಗಿ ತಿನ್ಬಿಟ್ಟು ನೀವೇನು ತಿಂದೇ ಇದ್ರೆ ಚೆನ್ನಾಗಿರುತ್ತಾ? ಅಲ್ಲ, ಊಟ ಏನು ಇಷ್ಟ ಆಗ್ತಾ ಅಲ್ವಾ ನಿಮ್ಗೆ? ಇಲ್ಲ, ಅಡುಗೆ ಚೆನ್ನಾಗಿದೆ. ನೀವು ಊಟ ಮಾಡಿ. ಒಂದೊಂದ್ಸತಿ ಅಂತೂ ನೀವು ಚಿಕ್ಕ ಮಗು ತರ ಆಡ್ತೀರಾ. ನಿಮ್ಗೆ ಹೀಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ, ಮಾಡ್ತೀನಿ ರೀ. ಮಾಡಿ. ಅನ್ನಿ. ಈಗ ನೋಡಿ ಹೇಗೆ ಇಳಿತಿದೆ ಅಂತ. ಜಾನ್ವಿಯವ್ರೆ, ನಿಮ್ಮ ಕೈಯಲ್ಲಿ ಒಂದು ಜಾದು ಇದೆ, ಅದಕ್ಕೆ ನೀವು ತಿನ್ನಿಸಿದಾಗ ನನಗೆ ಇಲ್ಲ ಅನ್ನಕ್ಕಾಗಲ್ಲ. ನನ್ನ ಕೈ ಏನೂ ಅಲ್ಲ, ನಮ್ಮಮ್ಮನ ಕೈ ರುಚಿ ತಿಂದಿದ್ದೀರಲ್ಲ, ಅಮೃತ ಅಮೃತ ತರ ಇರುತ್ತೆ. ಸದ್ಯಕ್ಕೆ ಅಪ್ಪ ಅಮ್ಮ ಎಲ್ಲ ನೀವೇ ಅಲ್ವಾ?
ನಂಗೆ ಹೊಟ್ಟೆ ತುಂಬಿದೆ. ಇನ್ನೊಂದು ತುತ್ತು, ಒಂದು ಲಾಸ್ಟ್ ತುತ್ತು. ಗುಡ್ ಬಾಯ್ ಅಲ್ಲ ಜಾಣ. ಅಷ್ಟು ಮುಗ್ದೋಯ್ತು. ಸರಿ, ನೀವು ಬೇಗ ಊಟ ಮಾಡಿಬಿಡಿ, ಹೊರಡೋಣ. ಅಯ್ಯಯ್ಯ, ಇದೇನಪ್ಪ ಇದು ಈ ಪಾಟಿ ವಿಷಯಕ್ಕೆ? ಅಯ್ಯೋ, ದೇವ್ರೇ, ಏನಪ್ಪ ಇದು ಈ ಪಾಟಿ ವಿಷಯಕ್ಕೆ? ಅಪ್ಪ, ಅಯ್ಯಯ್ಯ, ಯಾಕೋ ನಗ್ತಾ ಇದೆಯಾ? ಕೆಟ್ಟ ಕರ್ಸು ಬಿತ್ತ? ಏನದ? ಸೊಳ್ಳೆ ಕಚ್ಚುತ್ತೇನ? ಸರಿ ಸರಿ ಬಿದ್ಕ. ಅತ್ತೆ, ಏನಾಯ್ತತ್ತೆ? ಯಾಕಿನ್ನೂ ನಿದ್ದೆ ಮಾಡಿಲ್ಲ? ಅಯ್ಯ, ನಂದು ಬಿಡು, ನಿನ್ನ ಮಗ ವಿಚಿತ್ರವಾಗಿ ಎದ್ದು ಕೂತ್ಕೊಂಡ್ಬಿಟ್ಟ. ವೆಂಕಿ, ವೆಂಕಿ, ಏನಾಯ್ತಪ್ಪ? ನಿನ್ಗೇನಾದ್ರೂ ಕೆಟ್ಟ ಕನ್ಸ್ ಬಿತ್ತಾ? ಇಷ್ಟೊತ್ತಿನಲ್ಲಿ ಎದ್ದವನು ಇವನು ನಿನ್ನ ಮಲ್ಕೊಳಕ್ಕೆ ಹೇಳ್ತಿದ್ದಾನೆ. ವೆಂಕಿ, ಇರು, ಬಂದೆ. ಈಗ ನಿದ್ದೆ ಮಾಡು, ನಿಂಗೆ ಯಾವ ಕೆಟ್ಟ ಕನ್ಸು ಬೀಳಲ್ಲ. ಅತ್ತೆ, ನೀವು ಮಲ್ಕೊಳ್ಳಿ. ಭಾವನಾ, ಅಮ್ಮ, ನಿದ್ದೆ ಬರಲಿಲ್ವಾ? ನೀನ್ ನಿದ್ದೆ ಮಾಡಿರಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ನಿನ್ನ ಹತ್ರ ಮಾತಾಡೋಣ ಅಂತ ಬಂದೆ. ಭಾವನಾ, ನನಗೆಲ್ಲ ಅರ್ಥ ಆಗತ್ತೆ. ನೋಡು, ಜಾನು ಮದುವೆ ಆಗಿ ಅವಳ ಗಂಡ ಮನೆ ಅಂತ ಅವಳಿಗೊಂದು ಜೀವನ ಆಯಿತು. ಜಯಂತು ತುಂಬ ಒಳ್ಳೆ ಹುಡುಗ. ಅಷ್ಟೇ ಒಳ್ಳೆ ಮನಸ್ಸಿರೋ ಹುಡುಗ ನಿನಗೆ ಸಿಕ್ಬಿಟ್ರೆ ಸಾಕು. ಅಮ್ಮ, ನಾನು ಎಷ್ಟು ಸಲ ಹೇಳಿದ್ದೀನಿ, ಈ ಮದುವೆ ಅನ್ನೋದು ನನ್ನ ಜೀವನಕ್ಕೆ ಬೇಡ ಅಂತ. ನೋಡು, ನಿನಗೆ ಬೇಡದೇ ಇರ್ಬೋದು. ನೀನು ಮದುವೆ ಆದ್ರೇ ಈ ತಾಯಿ ಮನ್ಸಿಗೊಂದು ಸಮಾಧಾನ. ಭಾವನಾ, ನನಗೆ ನಂಬಿಕೆ ಇದೆ, ನಾನು ಇಷ್ಟು ವರ್ಷ ಮಾಡಿರೋ ಪೂಜೆಗೆ ಆ ದೇವರು ಫಲ ಕೊಟ್ಟು ನಿನ್ಗೊಂದು ಒಳ್ಳೆ ಹುಡುಗನ್ನ ಕೊಟ್ಟೇ ಕೊಡ್ತಾನೆ. ನಾನು ಹೀಗೆ ಮಾತಾಡಿದ್ರೆ ನಿನಗೆ ಬೇಜಾರಾಗುತ್ತೆ ಅಂತ ನನಗೆ ಗೊತ್ತು. ಆದರೆ ಕಾಲನೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಈಗ ನೀನು ಮಲ್ಕೋ.
ನನಗೆ ಕ್ಷಮಿಸಮ್ಮ. ನನ್ನ ಮದುವೆ ಬಗ್ಗೆ ನನಗೆ ಯಾವ ಕನಸು ಇಲ್ಲ. ಜಾನು ಮದುವೆ ಆಗಿ ಖುಷಿಯಾಗಿದ್ದಾಳಲ್ಲ, ಅಷ್ಟು ಸಾಕು. ರೀ, ಇವತ್ತು ಪಾರ್ಟಿ ಎಷ್ಟು ಚೆನ್ನಾಗಿತ್ತಲ್ಲ. ಹೌದು ಜಾನ್ವಿ ಅವರೇ, ನನ್ನ ಲೈಫಲ್ಲಿ ಇಂಥ ಪಾರ್ಟಿಗಳನ್ನೆಲ್ಲ ಅಟೆಂಡ್ ಮಾಡ್ದೋಳೆ ಅಲ್ಲ. ಇವತ್ತು ನಿಮ್ಮಿಂದ ನನಗೂ ಆ ಭಾಗ್ಯ ಸಿಕ್ತು. ಈ ಭಾಗ್ಯ ಸಿಕ್ಕಿದ್ದು ನನ್ನಿಂದ ಅಲ್ಲ, ನಿಮ್ಮಿಂದ. ನನ್ನಿಂದನಾ? ಹೌದು, ನಿಮ್ಮಿಂದಾನೆ. ನೀವು ನನ್ನ ಜೀವನಕ್ಕೆ ಬರದೇ ಇದ್ದಿದ್ರೆ ಇವರೆಲ್ಲ ನನಗೆ ಪಾರ್ಟಿ ಕೊಟ್ಟಿರೋರ. ಅದೇ ಮತ್ತೆ, ನಾನು ನಿಮ್ಮ ಜೀವನಕ್ಕೆ ಬಂದಿದ್ದಲ್ಲ, ನೀವು ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ಅಂತ ಹೇಳಿ. ನೀವು ನನ್ನ ಜೀವನಕ್ಕೆ ಬರದೇ ಇದ್ದಿದ್ರೆ ನಾನು ಈ ಥರ ಪಾರ್ಟಿನ ಅಟೆಂಡೇ ಮಾಡ್ತಾ ಇರಲಿಲ್ಲ. ನಾನೊಬ್ಬನೇ ನನ್ನ ಪಾಡ್ಗಿದ್ದು ಬಿಡ್ತಿದ್ದೆ. ನಿಮ್ಮನ್ನ ಮಾತಲ್ಲಿ ಸೋಲ್ಸಕ್ಕಾಗಲ್ಲ ಬಿಡಿ. ಆದರೆ ನಾನು ನಿಮಗೆ ಸೋತ್ಬಿಟ್ಟಿದ್ದೀನಲ್ಲ ಜಾನ್ವಿ ಅವರೇ, ಅದಕ್ಕೇನು ಹೇಳ್ತೀರಿ? ಅದೆಲ್ಲ ಬಿಡಿ. ನಾನಿವತ್ತು ಹಾಡಿದ್ನಲ್ಲ, ಅದು ನಿಮಗೆ ಇಷ್ಟ ಆಯ್ತಾ? ಪ್ಲೀಸ್, ನಮ್ಮೆಲ್ಲರಿಗೋಸ್ಕರ ಇವತ್ತು ಒಂದು ಹಾಡು ಹೇಳಲೇಬೇಕು. ತನ್ಮಯಳಾದೇನು ತಿಳಿಯುವ ಮುನ್ನವೇ ನೀವು ಹಾಡೋದನ್ನು ನಾನು ಯಾವಾಗ ಎಂಜಾಯ್ ಮಾಡಿಲ್ಲ ಹೇಳಿ? ತುಂಬ ಚೆನ್ನಾಗಿ ಹಾಡ್ತೀರಿ ನೀವು. ಇವತ್ತಂತೂ ಸಾಕ್ಷಾತ್ ಶಾರದೇನೆ ನಿಮ್ಮ ಕಂಠದಲ್ಲಿ ಕೂತು ಹಾಡ್ತಿದ್ರು ಅನಿಸ್ತಾ ಇತ್ತು. ರೀ, ನಂಗೆ ಹೊಗಳಕ್ಕೆಲ್ಲ ಹೇಳ್ತಿದ್ದೀರಾ ಅಂತ ನಂಗೆ ಗೊತ್ತು. ನಿಜ ಹೇಳಿ, ಆವತ್ತು ನೀವು ನಮ್ಮ ಕಾಲೇಜಿಗೆ ಬಂದಾಗ ಹಾಡಿದ್ನಲ್ಲ, ಅದಕ್ಕಿಂತ ಚೆನ್ನಾಗಿತ್ತಾ? ಅರೆ, ನಾನು ಯಾಕೆ ನಿಮಗೆ ಸುಳ್ಳು ಹೇಳ್ತೀನಿ? ಅವತ್ತಿಗಿಂತ ಇವತ್ತು ನೀವು ತುಂಬ ಚೆನ್ನಾಗಿ ಹಾಡಿದ್ರಿ. ಎಷ್ಟು ಚೆನ್ನಾಗಿ ಹಾಡಿದ್ರಿ ಅಂದರೆ ನಿಮಗೆ ಗಾನ ಕೋಗಿಲೆ ಅಂತ ಬಿರುದು ಕೊಡಬೇಕು ಅನಿಸ್ತಾ ಇತ್ತು ನನಗೆ. ಅದೆಲ್ಲ ಏನು ಬೇಡ. ನಿಮ್ಮ ಹೃದಯದಲ್ಲಿ ನನ್ನ ಜಾಗ ಕೊಟ್ಟಿದ್ದೀರಲ್ಲ, ಅಷ್ಟು ಸಾಕು. ರೀ, ನಂಗೆ ತುಂಬ ನಿದ್ದೆ ಬರ್ತಿದೆ, ಮಲ್ಗಣ್ವಾ? ನಿಮಗೆ ಹಾಡಿ ಹಾಡಿ ಸುಸ್ತಾಗಿರ್ಬೇಕಲ್ವಾ? ಆ ಥರ ಏನಿಲ್ಲ. ಫಸ್ಟ್ ಟೈಮ್ ಅಲ್ವಾ ಈ ಥರ ಪಾರ್ಟಿ ಅಂತ ಬಂದಿದ್ದು. ಎಲ್ಲರ ಜೊತೆ ಮಾತಾಡಿ ಮಾತಾಡಿ ಹಾಡಿ ನಿಮ್ಮ ಜೊತೆ ಎಲ್ಲ ಡ್ಯಾನ್ಸ್ ಮಾಡಿ ಸ್ವಲ್ಪ ಸುಸ್ತಾಗಿದೆ ಅಷ್ಟೆ. ಅದಕ್ಕೆ ಬನ್ನಿ ಮಲ್ಗೋಣ. ನೀವು ಹೇಳಿದ್ಮೇಲೆ ಮುಗೀತು, ಮಲ್ಕೊಳ್ಳೋಣ. ತನ್ಮಯಳಾದೇನು ತಿಳಿಯುವ ಮುನ್ನವೇ ಕಣ್ಮರೆಯಾಗಲಿ ಹೇಳು ಮರೆಯುವ ಮುನ್ನವೇ. ನಿನ್ನಲ್ಲೇ ಜೀವವನ್ನು ಅಡವಿಟ್ಟು ಬಂದೆ ನಾನು. ಜಾನ್ವಿ ಅವರೇ, ಹೇಳಿ. ಏನಾದ್ರಿ? ಇವತ್ತು ಪಾರ್ಟಿಲಿ ತುಂಬ ಚೆನ್ನಾಗಿ ಹಾಡು ಹಾಡಿದ್ರಿ. ಒಂದೇ ಒಂದ್ಸಲಿ ಹಾಡು ಹಾಡ್ತೀರಾ?
ಆಯ್ತಲ್ಲ, ಇಲ್ಲಿ ತುಂಬ ಸುಸ್ತಾಗಿದೆ, ನಿದ್ದೆ ಬರ್ತಿದೆ. ನಾಳೆ ಬೆಳಗ್ಗೆ ಹಾಡ್ತೀನಿ. ಪ್ಲೀಸ್ ಜಾನ್ವಿ ಅವರೇ, ನನಗೋಸ್ಕರ ಜಸ್ಟ್ ಒನ್ಸ್, ನನಗೋಸ್ಕರ ಒಂದೇ ಒಂದ್ಸರಿ ಹಾಡ್ತೀರಾ ಪ್ಲೀಸ್? ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲಿ ಹೇಳು ಮರೆಯುವ ಮುನ್ನವೇ, ನಿನ್ನಲ್ಲೇ ಜೀವವನ್ನು ಅಡವಿಟ್ಟು ಬಂದೆ ನಾನು, ಕಣ್ಮುಚ್ಚಿಯೇ ನಾನೋದಲೆ ಪುಟವೊಂದನು ಹರಿಯುವ ಮುನ್ನವೇ, ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲಿ ಹೇಳು ಮರೆಯುವ ಮುನ್ನವೇ, ತಪ್ಪು ತಿಳಿಯಬೇಡ ನೀನು ಕನಸಿ ಹೇಳು ಮರೆಯುವ ಮುನ್ನವೇ. You're brilliant. ಎಷ್ಟು ಚೆನ್ನಾಗಿ ಹಾಡ್ತೀರಿ ನೀವು. ಏನು ಮಾಡಲಿ, ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ನನಗೆ. ಆಯ್ತು ಸರಿ, ಈಗ ಮಲ್ಗಣ್ಣ. ಇನ್ನೊಂದು ಸರಿ, ಜಸ್ಟ್ ಒನ್ಸ್ ಮೋರ್. ಬನ್ನಿ ಬನ್ನಿ, ಹಿಂದೆ ಕೂತ್ಕೊಳ್ಳಿ. ಒನ್ಸ್ ಮೋರ್. ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲಿ ಹೇಳು ಮರೆಯುವ ಮುನ್ನವೇ, ನಿನ್ನಲ್ಲೇ ಜೀವವನ್ನು ಅಡವಿಟ್ಟು ಬಂದೆ ನಾನು, ಕಣ್ಮುಚ್ಚಿಯೇ ನಾನೋದಲೆ ಪುಟವೊಂದನು ಹರಿಯುವ ಮುನ್ನವೇ, ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲಿ ಹೇಳು ಮರೆಯುವ ಮುನ್ನವೇ. ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತಿದ್ದೀನಿ. ನೀನಂದ್ರೆ ನಂಗೆ ತುಂಬಾ ಇಷ್ಟ. ನಿನ್ನ ನನ್ನ ಪ್ರಾಣ ಸ್ನೇಹಿತ ಅನ್ಕೊಂಡಿದ್ನಲ್ಲೋ. ಏ ಗೂಬೆ, ನಿನ್ನನ್ನು ಮರಿಬೇಕು ಅಂತ ಎಷ್ಟು ಪ್ರಯತ್ನ ಪಟ್ರು ನನ್ನ ಕೈಲಿ ಆಗ್ತಿಲ್ಲ ಜಾನು. ಪದೇ ಪದೇ ನೆನಪಾಗ್ತಾನೆ ಇದೆಯಾ. ನಿನ್ನ ನೆನಪಿಂದ ದೂರ ಹೋಗಕ್ಕಾಗ್ತಾನೆ ಇಲ್ಲ. ಆ ದೇವರು ಪ್ರೀತಿ ಮಾಡೋ ಅದೃಷ್ಟ ಕೊಟ್ಟ, ಆದರೆ ಅದನ್ನ ಹೇಳ್ಕೊಳ್ಳೋ ಅವಕಾಶ ಕೊಡ್ಲಿಲ್ಲ. ನಿನ್ನನ್ನು ನೋಡಬೇಕು, ಮಾತಾಡಿಸ್ಬೇಕು ಅಂತ ಅನಿಸ್ತಿದೆ,
ಆದರೆ ನಿನಗೆ ಹೇಗೆ ಮುಖ ತೋರಿಸೋದು ಅಂತ ಗೊತ್ತಾಗ್ತಿಲ್ಲ ಜಾನು. ಕನಸಲು ನೂರು ಬಾರಿ ಕರೆಯುವೆ ನಿನ್ನೆ ನಾನು, ಅಭ್ಯಾಸವಾಗಿ ಹೋದೆ ನೀ ಜೀವಕ್ಕೆ, ಒಬ್ಬಳೇ ಕೂರದಾದೆ ಯಾರನೂ ನೋಡು, ನಿನ್ನ ಹಾಡು ಕೇಳ್ತಿದ್ರೆ ನನ್ನನ್ನು ನಾನೇ ಮರ್ತೋಗ್ತೀನಿ. ನೀನು ನನ್ನ ಜೊತೆಲಿದ್ರೆ ಪ್ರಪಂಚದ ಮರೆತು ಬಿಡ್ತಿದ್ದೆ. ಇವಾಗ ಅದು ಸಾಧ್ಯ ಇಲ್ಲ. ಯಾಕಂದ್ರೆ ನೀನು ನಿನ್ನ ಪ್ರಪಂಚದಲ್ಲಿದ್ಯಾ. ನಿನ್ನ ಲೈಫಿಗೆ ಬಂದು ನಾನು ತೊಂದರೆ ಕೊಡಲ್ಲ ಜಾನು. ನೀನು ನನ್ನ ಹೃದಯದಲ್ಲಿದ್ಯಾ, ಅಷ್ಟೇ ಸಾಕು. ನೀನು ಎಲ್ಲೇ ಇರು, ಹೇಗೆ ಇರು, ನೀನು ಖುಷಿಯಾಗಿರ್ಬೇಕು ಜಾನು, ಖುಷಿಯಾಗಿರ್ಬೇಕು. ನೀನು ನಗು ಮಂದಾರ ಜಾನು, ನಿನ್ನ ನಗು ನಾನು ಕಿತ್ಕೊಳ್ಳಲ್ಲ.